ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ನಾವು ಇಲ್ಲಿ ಹಿಂದೆ ಕಾಣ್ತಿದೆಯಲ್ಲ ಈ ಬಂಡೂರು ಕುರಿಗಳ ಬಗ್ಗೆ. ನಮ್ಮ ಬನ್ನೂರಿನಲ್ಲಿ ರಾಘವೇಂದ್ರ ಅನ್ನುವಂಥವರು ಒಂದಷ್ಟು ದಿನಗಳಿಂದ ತುಂಬ ಕಷ್ಟಪಟ್ಟು ಒಂದಷ್ಟು ಬಂಡೂರಿ ಕುರಿಗಳನ್ನ ಸಾಕ್ತಾಯಿದ್ದಾರೆ. ಈ ಕುರಿಗಳ ಲಕ್ಷಣಗಳೇನು ಮತ್ತು ಇದು ಎಷ್ಟು ರೇಟ್ಗೆಲ್ಲ ಸೇಲ್ ಆಗುತ್ತೆ, ಮೊದಲನೇ ಇವರು ಯಾವ ರೀತಿ ಶೆಡ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಇವರು ತಿಳಿಸೋ ಪ್ರಕಾರ 55,000 2 ತೆನೆ ಕುರಿಗಳನ್ನ ತಂದು, ಅದೇ ಪ್ರೆಗ್ನೆಂಟ್ ಕುರಿಗಳಂತ ಏನು ಕರಿತೀವಿ ನಾವು ಇಂಗ್ಲೀಷಲ್ಲಿ ಹೇಳಿದ್ರೆ, ಆ ರೀತಿಯ 2 ಕುರಿಗಳಿಂದ ಈಗ ಎಷ್ಟಾಗಿದೆ 18 ಕುರಿಗಳನ್ನ ಮಾಡಿದ್ದಾರೆ. ಜೊತೆ 55,000 ಅಂದರೆ ಜೊತೆ 1,10,000 ತೆನೆ ಕುರಿ ಏನು ಈ ಗರ್ಭ ಕೂಡಿರುತ್ತಲ್ಲ, ಅದನ್ನು 55,000 ಕೊಟ್ಟು ಈಗ 3 ವರ್ಷದ ಹಿಂದೆಯಿಂದ ಸ್ಟಾರ್ಟ್ ಮಾಡಿ ಈಗ ಇಷ್ಟಾಗಿ ನಿಂತೈತೆ. ಈಗ ಎಷ್ಟು ಮರಿದ್ದೀರಾ? ಇವಾಗ 10 ಮರಿ ಮಾರಿದ್ದೀವಿ. ಈಗ 10 ಮರಿ ಗಂಟೆ ಮಾಡಿ ಮರಿನ ಇನ್ನು ಮಿಕ್ಕದು ನಮ್ಗೆ ಯಾವ ಸರಿ ನಾವೆಲ್ಲನೂ ಬಿಟ್ಕೊಂಡು ನಾವೇ ಕುರಿ ಮಾಡ್ಕೊತಿದ್ದೀವಿ. ಮುಟ್ಟು ಮಾಡ್ಕೊತೀವಿ 30 ಆಗಲಿ ಅಂತ. 10 ಕುರಿ ಮಾರಿದಿರಲ್ಲ, ಒಂದೊಂದು ಕುರಿ ಅವರೇಜ್ ಅಂದರೆ ಎಷ್ಟೆಷ್ಟಕ್ಕೆ ಮಾರಿದಿರಾ? ಒಂದೊಂದು ಸಹ ಒಂದು 15ಕ್ಕೂ ಮಾರೀವಿ, 20ಕ್ಕೂ ಮಾರೀವಿ, 30ಕ್ಕೂ ಮಾರೀವಿ. ಮರಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಸರ್. ಮಿನಿಮಮ್ 15,000 ರಿಂದ 30,000. 15,000 ರಿಂದ 30,000. ಕೇಳಿದ್ರಲ್ಲ, ಮಿನಿಮಮ್ ಒಂದು 15,000 ರಿಂದ 30,000 ರೂಪಾಯಿ ಒಳಗೆ ಇವರು ಕುರಿಗಳನ್ನ ಸೇಲ್ ಮಾಡ್ಕೊ ಬಂದಿದ್ದಾರೆ. 3 ವರ್ಷದಲ್ಲಿ 10 ಕುರಿ ಮಾರಿದ್ರ. ಇದ್ರ ಜೊತೆ ನೀವು ಬೇರೆ ಏನು ಮಾಡ್ತೀರಾ? ಬೇರೆ ಹಸು ಇಟ್ಕೊಂಡಿವಿ. ಹಸು ಮಾಮೂಲಿ ಜಮೀನು ಅವೆಲ್ಲ ಸಣ್ಣ ಪುಟ್ಟ ನೋಡ್ಕೊತೀವಿ ಸರ್. ಅದ ನಮ್ಮ ಕುರಿ ಬಿಟ್ರೆ ಇನ್ನೇನು ಇಲ್ಲ. ಈಗ ನಾನು ಕೇಳೋದು, ಕುರಿ ಒಂದನ್ನೇ ಸಾಕಿ ಜೀವನ ನಡೆಸ್ಬೋದಾ? ಮಾಡ್ಬೋದು ಸರ್, ಮಾಡ್ಬೋದು. ಈ ಬಂಡೂರು ಕುರಿ ಸಾಕಿ ಸರ್ ಇವು ನೆಮ್ಕಂದ್ರೆ ಯಾವ್ದೇ ಕಾರಣಕ್ಕೂ ಮೋಸ ಆಗಲ್ಲ ಸರ್ ಇವು. ಈಗ 5 ತಿಂಗಳು ಒಂದು ಮರಿ ಆಗ್ತವೆ. 5 ತಿಂಗಳು ಸಾಕು ನಮ್ಗೆ. ಮರಿ ಮಾರ್ಕಂದ್ರೆ ಹಿಂಗೆ ತಾನೇ ಜೀವನ ನಡೀತದೆ ಸರ್. ಇವು ನೆಮ್ಕಂದ್ರೆ ನಾವು ಜೀವನ ಈಗ 3 ವರ್ಷ ಆಯ್ತು. 3 ವರ್ಷದಿಂದ ನಮ್ಗೆ ಏನು ತೊಂದರೆ ಇಲ್ಲ. 3 ವರ್ಷದಿಂದ ಇವ್ರಿಗೆ ಜೀವನನೇ ಇದು, ಈ ಬಂಡು ಈ ಕುರಿಗಳೇನೆ ಇದೆ ಸರ್ ನಮ್ಗೆ. ಇದೇನು ಜಾಗ ನಿಮ್ದೇನಲ್ಲ, ಈ ತರ ಬಯಲಿಗೆ ಬಿಡೋದು? ಬೈಲ್ಗಳನ್ನ ಬುಟ್ಟಿ ಎಲ್ಲಿ ಅವೆ ಅಲ್ಲಿ ಬೈಲ್ತಾವ ಬುಟ್ಕೆ ಮೇಯಿಸ್ಕೊತೀವಿ. ಹಂಗಾಗಿ ಏನಿಲ್ಲ. ಈ ಹೊರಗಡೆ ಬಂದಷ್ಟು ಚಂದ ಸರ್. ನಾವು ಮೇವು ಅದೇ ಮನೆಯಲ್ಲೇ, ಆದ್ರೂ ನಾವು ಹಾಕೊಂಡು ಎಷ್ಟೇ ಮೇವು ಮೇಯಿಸಿದ್ರು ಹೊರಗಡೆ ತಿರ್ಗಾಡಿದ್ರೆ ಮರಿಗಳು ಚೆನ್ನಾಗಾಯ್ತವೆ. ಹೊರಗಡೆ ಎಷ್ಟು ಓಡಾಡ್ತವೆ ಅಷ್ಟು ಅವಕ್ಕೆ ವಾತಾವರಣ ಎಲ್ಲ ಚೆನ್ನಾಗಿ ಸರಿ, ತಿರ್ಗಾಡ್ದಷ್ಟು ಅನುಕೂಲ. ಈಗ ನಿಮ್ಮ ಹತ್ರ ಸ್ಟಾರ್ಟಿಂಗ್ ಅಂದರೆ ಎಷ್ಟು ರೇಟಿಗೆ ಕೊಡ್ತೀರಿ? ಈಗ ಯಾರಾದರೂ ಬಂದರೆ ಇವಾಗ ಸರ್ ಮರಿ, ಇವಾಗ ಒಂದು ಮರಿ ಅವೆ, 2 ಗಂಡು ಮರಿ ಅವೆ, 2 ಹೆಣ್ಣು ಮರಿ ಅವೆ. ಈಗ ಒಂದು ಮರಿನ 18 ಕೇಳೋರೆ, ಒಂದು ಮರಿನ 20,000 ಕೇಳೋರೆ, ಒಬ್ರು 25,000 ಕೇಳೋರೆ. ನಾವು ಈಗಲೇ ಕೊಡೋದು ಬೇಡ, ಹೊಸ ಮೇವು ಪಾಠ ಆಗೋ ಗಂಟ 3 ತಿಂಗಳ ಗಂಟು ಮೇವು ಮೇವು ಕಲ್ತದೆ ಅನ್ನೋ ಗಂಟ್ಲು ಮರಿ ಕೊಡಲ್ಲ. ಅವು ಚೆನ್ನಾಗಿ ಹೊರಗಡೆ ಬಂದು ಹೊರಗಡೆ ಅಲ್ಲೇ ಮನೆಯಲ್ಲೇ ಮೇವು ಕಡಿಬೇಕು. ಅವು ಮೇವು ಕಡಿತೀವಿ, ಆ ಮೇವನ್ನ ತಿಂತಾವೆ ಅನ್ನುವಾಗ ಅವ್ರು ಕೊಟ್ರೆ ಅವರು ಪಾಪ ಚೆನ್ನಾಗಿ ನೋಡ್ಕೊತಾರೆ. ಮರಿನ ಸಣ್ಣ ಮರಿಲೇ ಕೊಟ್ಬಿಟ್ಟಾಗ ಏನಾಗೋಯ್ತದೆ, ಗೆಂಡ ಆಯ್ತದೆ. ಅವರು ಮರಿ ಆಮೇಲೆ ನೀಟಾಗಿ ನೋಡ್ಕೊಳ್ಳಲ್ಲ. ಆಮೇಲೆ ಇಲ್ಲಿ ತಕೋಗಿ 20,000 ಕೊಟ್ಬಿಟ್ಟು ಬೇರೆಯವ್ರು ಬಂದು 5,000 10,000 ಕೇಳೋದು, ಹಂಗೆಲ್ಲ ಆಯ್ತವೆ. ನಾವು ಇಲ್ಲೇ ಮೇವು ಪಾಠ ಎಲ್ಲ ತಿಂಡಿ ಪಾಠ ಎಲ್ಲ ಮಾಡಿಕೊಟ್ಬಿಟ್ಟಾಗ ಏನಾಯ್ತದೆ, ಅದ್ರ ಮೇಲೆ ಅವರು ಮೇವು ಕಟ್ಕೊಂಡು ಏನೇ ಹೋದ್ರು ಚೆನ್ನಾಗೈತವೆ ಮರಿ. ಈಗ ಈ ಮರಿ ಅಂದರೆ ನಾನು ವಿಡಿಯೋ ತೆಗೆದಿದ್ನಲ್ಲ, ಈ ಮರಿ 18,000 ಕೇಳಿದಾರೆ ಫೈನಲ್. ಅದೇ ಅವಾಗ ವಿಡಿಯೋ ತೆಗೆದ 18,000 ಕೇಳಕ್ಕೆ ಹೋಗಿದ್ದದ್ನ. ಈಗ ನೀವು ನಾರ್ಮಲ್ ಆಗಿ ಇವಕ್ಕೆ ಯಾವ್ಯಾವ ರೀತಿ ವ್ಯಾಕ್ಸಿನ್ಗಳು ಕೊಡ್ತೀರಾ? ವ್ಯಾಕ್ಸಿನ್ ಅಂದರೆ ಇಂಜೆಕ್ಷನ್, ಈಗ ಕೋಳಿಗೆ ಆಗಲಿ ರೋಗ ಬರದೇ ಇರಲಿ ಅಂತ ಯಾವ್ಯಾವ ರೀತಿ ವ್ಯಾಕ್ಸಿನ್ಸ್ ಕೊಡ್ತೀರಾ? ಈಗ ಮಾಮೂಲಿ ಇಬ್ನಿ ಚಳಿಗಾಲದಲ್ಲಿ BPR ಅಂತ ಬರ್ತದೆ, ಅದು ಹಾಕ್ಸ್ತೀವಿ. ಮಾಮೂಲಿ ಮೇವು ಮೇಲೆ ತಿನ್ನಕ್ಕೆ ಈ ಟೈಮಲ್ಲಿ ಮೊಕ ಊದ್ಕೋದು, ಗಡ್ಡ ಊದ್ಕೋದು ಹಂಗೆಲ್ಲ ಆಯ್ತವೆ ಈ ಟೈಮಲ್ಲಿ, ಚಳಿಗಾಲದಲ್ಲಿ. ಆ ಚಳಿಗಾಲಕ್ಕೂ ಈ ಮುಂಚೆ ಅದು ಬರ್ತದೆ, ಇನ್ನೊಂದು 20 ದಿನದ ಅನ್ನುವಾಗ ವ್ಯಾಕ್ಸಿನೇಷನ್ ಮಾಡಿಸ್ಬಿಟ್ಟು ಮರಿಗಳಿಗೆ ಬರಲ್ಲ ಅದು. ಹಂಗಾಗಿ ಮುಂಚಿತ ಮಾಡಿಸ್ಬಿಡ್ತೀವಿ. ಈಗ ಪುನಃ ಈಗ ಏನಾರ ಮಳೆ ಬೀಳ್ತು ಅಂದ್ರೆ ಆ ಚಿಗುರು, ಭತ್ತದ ಚಿಗುರು ಮೇಲೆ ಹುಳ ಪಳ ಇರ್ತವೆ, ತಿನ್ಬಿಡ್ತವೆ. ಹಂಗಾಗಿ ಅವಕ್ಕೆ ತೊಂದರೆ ಐತೆ. ಅದು ಮಳೆ ಬೀಳ್ತೆ ಒಂದು ವಾರ ಅನ್ನುವಾಗ ಪುನಃ ಅದಕ್ಕೂ ಇಂಜೆಕ್ಷನ್ ಹಾಕ್ಸ್ಬಿಡ್ತೀವಿ. ಹಂಗಾಗಿ ಆ ಥರ ಟೈಮಿಗೆ ಸರಿಯಾಗಿ ನೋಡ್ಕೋದ್ರೆ ಯಾವ ರೋಗನೂ ಬರಲ್ಲ, ಏನೂ ಬರಲ್ಲ, ಕುರಿಗಳು ಚೆನ್ನಾಗಿರ್ತವೆ. ಈಗ ಸುಮಾರು ಕುರಿಗಳೆಲ್ಲ ಹೋಗ್ಬಿಟ್ಟು ಟೈಮ್ ಸರಿಯಾಗಿ ನೋಡ್ಕೊಬಿಟ್ರೆ ಯಾವ ಏನೂ ಆಗಲ್ಲ. ಇಲ್ಲ ಅಂದ್ರೆ ಬಾಯಿ ಊದ್ಕೊಳ್ಳೋದು, ಜೋಲ್ ಸುರಿಸೋದು, ಮೇವು ಮೇಯಲ್ಲ, ಹಿಂಗೆಲ್ಲ ಆಗೋಯ್ತವೆ. ಚೆನ್ನಾಗಿ ಏನು ಮಾಡ್ತೀವಿ ಹೋಗ್ಬೇಕು ಮಾಡ್ಬಿಡು.
ಹಸಿ ಹುಲ್ಲು ಅಂದರೆ ಏನೇನು ಹಾಕ್ತೀರಾ ಸರ್? ಇವಾಗ ನಾವು ಕುದುರೆ ಮೆಂತ್ಯ ಅಂತ ತಗೊಂಬಂದು ಚೆಲ್ಕೊಂಡಿವಿ. ಅಲ್ಲಿನ ಕಡ್ದು ಸಣ್ಣದು ಜ್ವಾಳ ಬರ್ತದೆ ಇವಾಗ, ಅದು ಕುಯ್ತಿದ್ರೆ ಬತ್ತಿರುತ್ತೆ. ಕುರುಗಳಿಗೆ ಒಳ್ಳೆ ಮೇವು ಅದು. ಹಂಗಾಗಿ ಒಂದು ಕಡ್ಡಿನೂ ಬಿಡಲ್ಲ ಅವು. ಕುದುರೆ ಮೆಂತ್ಯ ಅವೇಡು ಅದರಂಥ ಫುಡ್ ಇನ್ಯಾವುದೂ ಇಲ್ಲ. ಹಂಗಾಗಿ ಅವೆಲ್ಲ ಹಾಕೊಂಡು ಹಾಕತ್ತೀವಿ ಸರ್ ನಾವು. ಸೊ ತೋಟ ಇಲ್ಲ ಸರ್, ಜಮೀನೆಲ್ಲ ಹಾಕೊಂಡಿವಿ ಪಂಪ್ ಸೆಟ್ ನೀರಲ್ಲಿ. ಹಂಗಾಗಿ ಒಂದು 20 ಕುಂಟಕ್ಕೆ ಹಾಕೊಂಡಿವಿ. ಇದು ಬಿಟ್ರೆ ಹಸು ಬಿಟ್ರೆ ಜಮೀನು ನೋಡ್ಕೊಳ್ಳೋದು ಇಷ್ಟೇ ಸರ್ ನಮ್ದು. ಇವೇ ನಮ್ಮ ಜೀವನ. ನಮ್ಮ ಜೀವನ ನಡ್ಕೊ ಹೋಯ್ತಿರೋದು ಇದರಿಂದ. ಒಳ್ಳೇದು. ಇವಂತೂ ನಮ್ಗೆ ಯಾವ ಮೋಸನೂ ಮಾಡಿಲ್ಲ, ಏನಿಲ್ಲ. ಇವ್ ನೆಮ್ಕೊಂಡಿವಿ. ನಾನು ಮಾಡ್ತಿದ್ ಗಾರೆ ಕೆಲಸ 800, ಇವಾಗ 1000 ಸಂಪಾದನೆ ಮಾಡ್ತಿದ್ರು. ಇವಾಗ ಇಲ್ಲಿರುವಂತ ನೆಮ್ಮದಿ ನನ್ಗೆ ಅಲ್ಲಿರ್ಲಿಲ್ಲ. ಈಗ ನನಗೆ ನೆಮ್ಮದಿ. ನಾವು ಯಾವ ಟೈಮ್ ಇದ್ರು ನಂದೇ, ಇನ್ನೊಬ್ರು ಕೈ ಕೆಳಗೆ ಹೋಗಿ ನಿಂತ್ಕೊಂಗಿಲ್ಲ. 2 ಗಂಟೆ ನಾನು ಇರಬೇಕು, ಅವೆಲ್ಲ ಏನಿಲ್ಲ. ಈಗ ನಂದು, ನಾನು ಎಷ್ಟು ಕಾರ ಮಾರ್ಬೋದು, 20 ಕಾರ ಮಾರ್ಬೋದು, 30 ಕಾರ ಮಾರ್ಬೋದು, ಸ್ವಂತ ನಂದು. ಹಂಗೆ ಒಳ್ಳೇದು. ಅಲ್ಲಿ ಬೇರೆಯವ್ರ ತಗೊಂಡ್ಬಿಟ್ಟು ಅವ್ರು ಎಲ್ಲೋ ಇರ್ತಾರೆ, ನಾವು ಖರ್ಚು ಕಾಸು ಕೊಡಲ್ಲ, ನಮಗೆ ಬೇಜಾರಾಗೋದು, ಸಾಕಾಗಿ ಗೆದ್ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅನ್ನೋದು. ಯಾಕೆ ಬೇಕು? ನಮ್ಮ ಕೈಲೇ ದಾರಿ ಒಂದು ನಾವೇ ನೋಡ್ಕೊ. ಇವಾಗ 3 ವರ್ಷದಿಂದ ನಮ್ಗೆ ಯಾವ ಮೋಸನೂ ಮಾಡಿಲ್ಲ ಸರ್. ಗಾರೆ ಕೆಲಸ ಬಿಟ್ಬಿಟ್ಟು ಬಂದು ಈ ತಾಯಿಗಳು ನೆಮ್ಕೊಂಡ್ಮೇಲೆ ನಮ್ಮ ಜೀವನ ನಡ್ಕೊ ಹೋಯ್ತದೆ. ಸೊ ನಮಗೂ ಈಗ ನಾನು ಕುರಿ ಸಾಕಬೇಕು ಅಂದರೆ ಇಲ್ಲಿಂದಲೇ ಇವ್ರ ಬ್ಯಾಚಿಂದಲೇ ಒಂದಷ್ಟು ಕುರಿಗಳನ್ನ ತಗೊಂಡೋಗಿ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಕುರಿ ಸಾಕಬೇಕು ಅಂತ. ಸೊ ಶೆಡ್ಡೆಲ್ಲ ಮಾಡಿದ್ದೀನಿ. ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತಲ್ಲ, ಸೊ ಅದ್ರಿಗೆ ಮೇವೆಲ್ಲ ಅರೇಂಜ್ ಮಾಡ್ಕೋಬೇಕು. ಅದೆಲ್ಲ ಆದ ತಕ್ಷಣ ಶೆಡ್ಡು ಎಲ್ಲ ಮಾಡಿದ್ದೀನಿ. ಸೊ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಶೆಡ್ಡೆಲ್ಲ ರೆಡಿ ಆಗ್ತೈತೆ. ನೆಕ್ಸ್ಟು ಕುರಿಗಳನ್ನ, ನಮ್ಮ ಬಂಡೂರು ಕುರಿಗಳನ್ನೇ ನಮ್ಮ ಕೋಳಿಗಳ ಜೊತೆಯಲ್ಲಿ. ಸೊ ಈ ಬಂಡೂರು ಕುರಿಗಳು ಕೂಡ 100% ಸಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮಗೇನಾದರೂ ಕುರಿಗಳು ಬೇಕು, ಈ ಬಂಡೂರು ಕುರಿಗಳು ಸಾಕಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ, ಇವ್ರು ಸರ್ ಅಂತವ್ರು ಏನೂ ಇಲ್ಲ, ನಮ್ಮ ಏಜ್ ಅವರೇ, ರಾಘವೇಂದ್ರ ಅವರು. ಸೊ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಫೋನ್ ನಂಬರ್ ಕೂಡ ಬರ್ತಾಯಿದೆ. ಮತ್ತು ನಿಮಗೆ ಇದ್ರ ಬಗ್ಗೆ ಏನೇ ಸಲಹೆಗಳು ಬೇಕು ಅಂದರೂ ಕೂಡ ಹೆಲ್ಪ್ ಮಾಡ್ತಾರೆ. ಆಮೇಲೆ ನೀವೇನಾದ್ರು ಪರ್ಚೇಸ್ ಮಾಡೋ ಐಡಿಯಾ ಇದ್ದರೆ ಇವ್ರನ್ನ ಮೀಟ್ ಮಾಡಿ ಇಲ್ಲಿರೋದನ್ನೆಲ್ಲ ಸೇಲ್ ಮಾಡೋಕ್ಕೇ ಸಾಕ್ತಾ ಇರ್ತಾರೆ. ಬ್ಯಾಚ್ ವೈಸ್ ಬ್ಯಾಚ್. ಈಗ ಮರಿಗಳು ಬರುತ್ತಾ ಇರುತ್ತೆ, ಅವ್ರಿಗೆ ಬೇಕಾಗಿದ್ದನ್ನು ಇಟ್ಕೊಂಡು ಬಾಕಿದೆಲ್ಲ ಯಾವಾಗಲೂ ಸೇಲ್ ಮಾಡ್ತಿರ್ತಾರೆ. ಸೊ ನಮ್ಮ ಬನ್ನೂರಿಗೆ ಬಂದು ನೀವು ಇವ್ರು ಕಾಲ್ ಮಾಡಿದ್ರು ಅವರೇ ಬೇಕಾದ್ರೆ ನಿಮ್ಮನ್ನ ಕರ್ಕೊಂಡೋಗಿ ಅವರು ಸಾಕಿರೋ ಕುರಿಗಳನ್ನೆಲ್ಲ ತೋರಿಸ್ತಾರೆ. ಏನು ರಾಘವೇಂದ್ರ ಅವರು? ಸರ್, ಯಾವಾಗಲಾರು ಬರಲಿ, ಯಾವ ಟೈಮಲ್ಲಾರು ಬರಲಿ. ಮರಿಗಳವೆ, ಮರಿಗಳು ಕೊಡ್ತೀವಿ. ಕುರಿಗಳನ್ನ ಅಭಿವೃದ್ಧಿ ಮಾಮೂಲಿ ಅವು ಮರಿ ಆಗ್ತಾವಂತವನ್ನ ನಾವು ಮಡಿಕೊಳ್ಳಲ್ಲ. ಕುರಿನೇ ಆಯ್ತಲ್ಲ, ಹಂಗಾಗಿ ಮರಿಗಳನ್ನ ನಾವು ಸೇಲ್ ಮಾಡ್ತೀವಿ. ಸೊ ಇದನ್ನ ತುಂಬಾ ಜಾಸ್ತಿ ಸಾಕಕ್ಕಾಗಲ್ವಾ? ಮಾಡ್ಬೋದು ಸರ್. ಎಷ್ಟು ಅಂದ್ರೆ ಜಾಸ್ತಿ ಮಾಡಿದಷ್ಟು ಸಡ್ಡು ಇರಬೇಕು. ಫ್ರೀ ಆಗಿದ್ದಷ್ಟು ಮರಿ ಚಂದ. ಫುಲ್ ಓಡಾಡ್ಬೇಕು. ನಾವು ಚಿಕ್ಕದಾಗಿ 10 ಸೆಡ್ ಮಾಡ್ಕೊಬಿಟ್ಟು ತಗೊಂಡಾಗ ಕೊಡ್ಬಿಟ್ರೆ ಏನಾಗೋಯ್ತದ, ಅದು ಒಂದಕ್ಕೊಂದು ಮನಿ ಕಂದಾಗ ಮರಿ ಹೆಚ್ಚಲ್ಲ, ಡೆವಲಪ್ಮೆಂಟ್ ಆಗಲ್ಲ. ಒಂಥರ ಅವಕ್ಕೆ ಹಿಂಸೆ ಆಯ್ತಿರುತ್ತೆ. ಫ್ರೀ ಆಗಿದ್ರೆ ಅವಕ್ಕೊಂಥರ ಫ್ರೀ ವರ್ಲ್ಡ್ ಆಗಿ ಚೆನ್ನಾಗಿರ್ತವೆ. ಆ ತರ ಮರಿ ಫ್ರೀ ಆಗಿದ್ದಷ್ಟು ಚಂದ. ಓಕೆ. ಮತ್ತು ಇವುಗಳ ಕ್ಯಾರೆಕ್ಟರ್ ಹೆಂಗೆ, ಮೀನ್ಸ್ ಯಾವ ರೀತಿ ನಿಮ್ಮ ಜೊತೆ ಹೊಂದ್ಕೊಳ್ಳುತ್ತೆ, ಆಮೇಲೆ ಮಕ್ಕಳ ಥರ ಅಂತಾರೆ. ತುಂಬ ಜನ ಹೇಳೋದು ಏನಂತಂದರೆ, ಬಂಡೂರು ಕುರಿ ಒಂದು, ಈಗ ನಮ್ಮ ಹತ್ರ ನಾಯಿಗಳು ಸಾಕಿರ್ತೀರ ನಿಮ್ಮ ಮನೆಗಳಲ್ಲಿ, ಈಗ ನಾನು ಕೂಡ ಒಂದಷ್ಟು ನಾಯಿಗಳು ಸಾಕಿರ್ತೀನಿ. ಸೊ ಅವು ಯಾವ ರೀತಿ ತುಂಬ ಪ್ರೀತಿಯಾಗಿ ನಮ್ಮ ಜೊತೆಲಿ ಹೊಂದ್ಕೊಂಡಿರುತ್ತೆ, ಅದೇ ರೀತಿ ಇವು ಹೊಂದ್ಕೊಂಡಿರುತ್ತೆ ಅಂತಾರಲ್ಲ, ಅದು ನಿಜನಾ? ನಿಜ ಸರ್. ಇವು ಮೊಗಗಳು ಇಂತಲೂ ಹೆಚ್ಚು ಸರ್. ನಮ್ಮ ಮೊಗನು ನಮ್ಮ ಜೊತೆಲಿರಲ್ಲ, ಅಷ್ಟು ಮಟ್ಟಿಗೆ ಇರ್ತವೆ. ನಾವು ಎಲ್ಲಿ ಹೋಗ್ಲಿ, ನಾವು ಯಾವ ಟೈಮಿಗೆ ಬಿಡ್ತಿದ್ಮೋ ಆ ಟೈಮಿಗೆ ಕರೆಕ್ಟಾಗಿ ಹರ್ಚೋದು, ಸೌಂಡ್ ಮಾಡೋದು, ನೀರು ಕುಡಿಯೋ ಟೈಮ್ಗೆ ನಾವು ಯಾವ ಟೈಮಿಗೆ ಮಡಿತೀವಿ ಆ ಟೈಮಿಗೆ ಕೂಕೊಳ್ಳೋದು, ಹಿಂಗೆಲ್ಲ ಮಾಡ್ತೇವೆ. ಹೋದ್ರೆ ಮಕ್ಕಳ ಥರ ಬಂದು ಪಕ್ಕದಲ್ಲಿ ಮನಿಕತ್ತವೆ. ಈಗ ಕುಂತ್ಕೊಂಡ್ರು ಸಾಕು, ನಾವು ಒಂದು ಬಿಸಿಲೇ ಬರಲಿ ಏನೇ ಬರಲಿ ಎಲ್ಲೂ ಹೋಗಲ್ಲ. ಅವು ನಾಯಿ ಬರಲಿ ಎಲ್ಲೂ ಓಡಾಗಲ್ಲ. ನಮ್ಮ ಬುಟ್ಟಿ ಎತ್ತಗೂ ಜಗ್ಗಲ್ಲ. ನೀರೊಳಗೆ ಬಿದ್ದೋದ್ರು ನಾವು ಕೂಡ ಹಿಂದಕ್ಕೆ ಬಂದು ಬಿದ್ದೋಯ್ತು. ಇವರು ಇಲ್ಲಿ ನಿಂತಿದ್ದಾರೆ. ಸೊ ಇವ್ರು ನಿಂತಿರೋದ್ರಿಂದ ಒಂದು 50 ಮೀಟ್ರ್ ಸರೌಂಡಿಂಗಲ್ಲೇ ಇರುತ್ತೆ. ಈಗ ಬೇರೆ ಕುರಿಗಳೆಲ್ಲ ಏನು ಮಾಡುತ್ತೆ ಅಂತಂದರೆ, ಒಂದು ತುಂಬ ದೂರ ಹೊಟ್ಟೋಗೋದು ಆ ರೀತಿ ಎಲ್ಲ ಮಾಡುತ್ತೆ. ಸೊ ಇದು ಆ ರೀತಿ ಮಾಡಲ್ಲ. ಈ ಬಂಡೂರು ಕುರಿಗಳ ಲಕ್ಷಣ ಅದೊಂದು. ನೀವೆಲ್ಲಿರ್ತೀರಾ ಅಲ್ಲೇ ನೋಡಿ, ಇವ್ರು ಕರೆದ್ರೆ ಯಾವ ರೀತಿ ಬರ್ತೈತೆ ಅಂತ. ಕರೆದ ತಕ್ಷಣ ಓಡ್ ಬರ್ತೈತೆ ಅಲ್ಲ, ನೋಡು ಒಳ್ಳೆ ಲೈನಾಗಿ ಹೆಂಗೆ ಬರ್ತೈತೆ. ಅವರು ಎಲ್ಲಿರ್ತಾರೆ ಅದ್ರ ಸರೌಂಡಿಂಗ್ ಒಂದು 50 ಮೀಟ್ರ್ 100 ಮೀಟ್ರ್ ಒಳಗೆ ಈ ರೀತಿ ಮೇಯ್ತಾ ಇದ್ರೆ ಇವ್ರು ಮೇಂಟೈನ್ ಮಾಡೋದು ಕೂಡ ತುಂಬಾ ಈಸಿ ಇರುತ್ತೆ. ಈಗ ಬೇರೆ ಕುರಿ ಮೇಕೆ ಏನು ಮಾಡಿಬಿಡುತ್ತೆ ಅಂದರೆ ಹೊಟ್ಟೋಗುತ್ತೆ, 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರ ಸುಮ್ಮನೆ ಓಡ್ತಾ ಇರುತ್ತೆ. ಸೊ ಈ ಥರ ಒಂದು ಕ್ಯಾರೆಕ್ಟರ್ ಏನಂತಂದರೆ, ಅವ್ರು ಯಾರು ಓನರ್ ಇರ್ತಾರೆ ಅದು ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರುತ್ತೆ. ನೋಡಿ ಇಲ್ಲಿ ತೋರಿಸ್ತೀನಿ. ಸೊ ಇವರು ಇಲ್ಲಿ ನಿಂತಿದ್ದಾರೆ.
ಸೊ ಇದರಿಂದಲೇ ಇಲ್ಲಿ ಅಕ್ಕಪಕ್ಕನೆ. ಸೊ ಇವರೇನಾದರೂ ಹೊರಟ್ರೆ ಇದು ಕೂಡ ಹಿಂದೆನೇ ಬರ್ತಾ ಹೋಗ್ತಾ ಇರುತ್ತೆ. ಹ್ಞೂ. ಆಮೇಲೆ ಇವು ವರ್ಷಕ್ಕೆ ಎಷ್ಟು ಮರಿ ಆಗ್ತವೆ ಅಮ್ಮ? ಅಂದರೆ 6 ತಿಂಗಳಿಗೊಂದ್ಸರಿ ಹಾಕುತ್ತಾ ಇಲ್ಲ 8 ತಿಂಗಳು ಒಂದ್ಸರಿನ? ಎಷ್ಟು ಮರಿಗಳಾಗ್ತವೆ ವರ್ಷಕ್ಕೊಂದ್ಸರಿ? ಇವು ಒಂದೂವರೆ ವರ್ಷಕ್ಕೆ 2 ಸೂಲು. ಇದು 1.5 ವರ್ಷಕ್ಕೆ 2 ಸೂಲು ಆಗ್ತವೆ. ಒಂದು 5.5 ತಿಂಗಳಿಗೆ ಆಗ್ತವೆ, ಒಂದು 6 ತಿಂಗಳಿಗೆ ಆಗ್ತವೆ. ಹಂಗಾಗಿ ಒಂದು ವರ್ಷಕ್ಕೆ 2 ಸೂಲು. ಸೊ ವರ್ಷಕ್ಕೆ 2 ಮರಿ. 2 ಮರಿ. ಸರಿ ಸರಿ ಸರಿ. 1.5 ವರ್ಷಕ್ಕೆ 2 ಮರಿ ಅಂದರೆ 1.5 ವರ್ಷಕ್ಕೆ 1.5 ವರ್ಷಕ್ಕೆ 2 ಮರಿ. 5.5 ತಿಂಗಳಿಂದ 6 ತಿಂಗಳು. 3 ತಿಂಗ ಮರಿ ಹಾಲು ಕುಡಿಸ್ಬೇಕದು. ಕೆಲವು 2 ತಿಂಗ ಕುಡಿಸ್ಕೊತವೆ, ಕೆಲವು 1 ತಿಂಗಳಿಗೆ ಟಗರ್ ತಗೊಬಿಡ್ತವೆ. ಹಂಗಂಗೆ ಒಂದೊಂದು ಕುರಿ ಡಿಪೆಂಡ್ ಮೇಲೆ ಹೊಂಟೈತವೆ. ಈಗ ನಮ್ಮ ಹತ್ರ ಇರುವಂತ ಕುರಿ 5.5 ತಿಂಗಳಿಗೆ ಮರಿ ಹಾಕುತ್ತೆ. 1.5 ತಿಂಗಳು ಅದ್ರ ಅಮ್ಮ ಮರಿಗೆ ಹಾಲು ಕುಡಿಸುತ್ತೆ. 1.5 ತಿಂಗಳಿಗೆ ಟಗರ್ ತಗೊಬಿಡುತ್ತೆ. 5.5 ತಿಂಗಳು ಒಂದು ಲೆಕ್ಕ. 5.5ರಿಂದ 6. ಹಿಂಗಾಗಿ ಅವು. ಓಕೆ ಸ್ನೇಹಿತರೆ, ನಿಮಗೆ ನಮ್ಮ ರಾಘವೇಂದ್ರ ಅವರು ನೀಡಿರುವಂಥ ಇನ್ಫಾರ್ಮೇಷನ್ಗಳು ತುಂಬ ಉಪಯೋಗ ಆಗುತ್ತೆ ಅನ್ಸ್ಕೊತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಥ್ಯಾಂಕ್ ಯು.